ದೇಶದ ಇತಿಹಾಸವನ್ನು ನೆನಪಿಗೆ ನಾವು ಅನಿಸಿಕೊಂಡು ಅಂದ್ಕೊಂಡು ದೇವಾನ್ ದೇವತೆಗಳ ದಸರಾ ಹಬ್ಬದ ದಸರಾ ಅಂದ್ರೆ ದೇವಾನ್ ದೇವತೆಗಳು ಪ್ರತಿ ವರ್ಷದಿಂದ ಮುಂದಿನ ವರ್ಷವರೆಗೂ ತಮ್ಮ ದೇಶವನ್ನು ಭದ್ರಕೋಟೆಯಾಗಿ ಇಟ್ಕೊಳಕ ಈ ದಸರಾ ಹಬ್ಬ ಅಂತ ಹೇಳಿ ಇದನ್ನು ದೇವಾನ್ ದೇವತೆಗಳಿಗೆ ಒಂದು ಪವಿತ್ರವಾದಂತ ಅಭಿಷೇಕ ಇರಬಹುದು ಪವಿತ್ರವಾದಂತ ಹೋಮ ಇರಬಹುದು ಪವಿತ್ರವಾಗಿರುವಂತ ಎಲ್ಲ ಜನರ ಒಂದು ಪ್ರೀತಿ ಇರಬಹುದು ಈ ಪ್ರೀತಿಗೆ ಇದು ದಸರಾ ಹಬ್ಬದ ಎಲ್ಲ ನಾಡಿನ ದೇವಾನ್ ದೇವತೆಗಳಿಗೆ ನಾನು ಶರಣು ಶರಣು ಅಂತ ಕೇಳ್ಕೊಂಡು ಜಗತ್ತವನ್ನ ಏನಾದರೂ ನೆಮ್ಮದಿಯಾಗಿರಬೇಕಂದ್ರೆ ದೇವಾನ್ ದೇವತೆಗಳು ನೆಮ್ಮದಿದ್ರೆ ಜಗತ್ತೆ ನೆಮ್ಮದಿ ಇರುತ್ತೆ ಅಂತ ಹೇಳಿ ಇದೊಂದು ದಸರಾ ಹಬ್ಬದ ಇತಿಹಾಸ ಪರಂಪರೆ ನಡೆದು ಬಂದಿರುವಂತ ದಸರಾ ಹಬ್ಬದ ಎಲ್ಲ ಆರ್ಥಿಕ ಶುಭಾಶಯಗಳು ಶುಭಾಶಯಗಳು ನಾನು ದಸರಾ ಮೈಸೂರು ಇರಬಹುದು ಆನಂತರ ಬೇಕಾದಂತ ಹೈದರಾಬಾದ್ ಇರಬಹುದು ತಮಿಳುನಾಡು ಇರಬಹುದು ಎಲ್ಲಿ ಹೋದರೂ ದಸರಾ ಒಂದೇ ನಾನು ಒಂದು ಯಕೋಶಿತ
ನನ್ನ ಅನುಭವದ ಒಂದು ವಿಚಾರ ಇದ್ದಾಗ ರಾಮುಲ್ದನೆ ದಸರಾ ದರ್ಬಾರ ಅಂತ ಮಾಡ್ತಿದ್ರು ಇಲ್ಲ ಹೆಮ್ಮೆಗುಡ್ಡದಲ್ಲಿ ಆ ಹೆಮ್ಮೆಗುಡ್ಡದ ದಸರಾ ದರ್ಬಾರ ಇವತ್ತು ಈ ಹೆಮ್ಮೆಗುಡ್ಡದ ದಸರಾ ದರ್ಬಾರ ಅಂತ ನಾನು ಹೆಮ್ಮೆಯಿಂದ ಹೇಳ್ಕಂತ ಇದ್ದೇನೆ ಎಂದ್ರೆ ಅಲ್ಲಿ ಹೋಗಿ ಸುಖ ಪಟ್ರೆ ಆ ಸುಖ ಸಿಗೋದು ಹೆಂಗ ಅಂತ ನನಗೆ ಗೊತ್ತು ದೇವಾನ್ ದೇವತೆ ಆಶೀರ್ವಾದ ಇವತ್ತು ದಸರಾ ನಡೆದಂತ ದೇವಾನ್ ದೇವತೆಗಳಿಗೆ ದಸರಾದಾಗ ಏನು ನೀವು ಹೋಗಿ ತಾಯಿ ದರ್ಶನಾಯ ಬರ್ತೀರಿ ಬರವರಿಗೆವರೆಗೂ ನೀವು ಬರ್ಸ ಪ್ರತಿ ಬರವರ್ಸದವರೆಗೂ ನಿಮಗೆ ಆರೋಗ್ಯ 100% ಆಗಿ ಇರುತ್ತಂತ ಲೆಕ್ಕದ್ರಿಗರ್ ನೀವು ದಾರಿ ಹಿಡಿದು ಹೋಗೋ ಹೊತ್ತಿನಾಗ ಅಲ್ಲಿ ಏನನ್ನ ಕಾರ್ಯಕ್ರಮ ನಡೆದ ಸೆಂಟ್ರ್ ಅಂದ್ರೆ ಬಂದು ನೋಡಿ ಹೋದ್ರೆ ಅದು ಫಲ ಸಿಗ್ತದೆ ಅಂತ ನೋಡಿ ಫಲ ತಗೊಂಡು ಬೆಳೆದಂಥ ಕಳಕನಗೌಡ ಇವತ್ತು ಇದೇ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಭೂಮಿ ತಾಯಿಯಲ್ಲೇ ಸೇವೆ ಮಾಡೋಕೆ ಹೋದ್ರೆ ತಾಯಿಯಲ್ಲೇ ಮಳೆ ಆಗ್ತಿದ್ದಿಲ್ಲ ಬೆಳೆ ಆಗ್ತಿದ್ದಿಲ್ಲ ತಪ್ಪು ಸಿಗದಿಲ್ಲ ತಿನ್ನಾಕ ಅಂಥ ಕಾಲದಲ್ಲಿ ರಾಮುಲ್ ದನಿ ದಸರಾ ದರ್ಬಾರ ಎಮ್ಮೆ ಕೂಡ ಅಂದ್ರೆ ಇಡೀ ಕರ್ನಾಟಕ ನೋಡುವಂಥ ದಸರಾ ದರ್ಬಾರ ಮಾಡ್ತಾ ಇದ್ರು ಇವತ್ತಿಗೂ ನಡೆದಿದೆ ದಸರಾ ದರ್ಬಾರದ ಆಶೀರ್ವಾದ ದೇವಿದು ಎಲ್ಲರಿಗೂ ನಿಮಗೆ ಇರಲಿ ನಾನು ಜೀವನದಾಗ ಹೇಳೋದು ಇಂತವನ್ನ ಮನಪೂರ್ತವಾಗಿ ಆಚರಣೆ ಮಾಡಬೇಕು ಯಾವದೇ ನಮ್ಮ ಕಷ್ಟ ಇರಲಿ ಯಾವದೇ ಸೋಮಾರ್ತನ ಇರಲಿ ಆ ಸೋಮಾರ್ತನಕ್ಕೆ ಬಲಿ ಆಗದಂಗ ಮನೆಯನ್ನ ಸ್ವಚ್ಛಗೊಳಿಸಿಕೊಂಡು ಮನಸನ್ನ ಸ್ವಚ್ಛಗೊಳಿಸಿಕೊಂಡು ಆ ಜಿಗವು ಸ್ವಚ್ಛಗೊಳಿಸಿಕೊಂಡ್ರೆ ನಮ್ಮ ಜೀವನ ಪರಿಂತರವಾಗಿ ಸ್ವಚ್ಛಗೊಳ್ಳಕಂತ ಮುಂದೆ ಹೋಗ್ತದೆ ಇದು ನಿಜವಾದ ನನ್ನ ಅನುಭವದ ವಿಚಾರ ಜಗತ್ತಿನೊಳಗ ಯಾವ ಹಬ್ಬಕ್ಕಿಂತ ದಸರಾ ದರ್ಬಾರ ದೇವಾನ್ ದೇವತೆಗಳ ಹಬ್ಬ ಅಂದ್ರೆ ಫೇಮಸ್ ವಿಚಾರಣೆ ಆಚರಣೆ ಧರ್ಮ ನಡ ನಡಿ ಮುಖ್ಯ ಈ ಮುಖ್ಯ ಸಂಗತಿ ಒಳಗ ಇಲ್ಲಿ ನೋಡ್ರಿ ಎಲ್ಲ ತರ ಇದಾವೆ ಇಲ್ಲಿ ಜಗತ್ತೆ ಒಳಗ ರೈತನಿಗೆ ಅನ್ನ ಕೊಡುವಂತ ದೇವರು ಯಾವಪ್ಪ ಅಂದ್ರೆ ನನ್ನ ಜಗದಲ್ಲಿ ಇದಾವೆ ರೈತಲ್ಲ ಅನ್ನ ರೈತ ಬೆವರು ಸುರಿಸಬಹುದು ರೈತನು ಭೂಮಿ ಕೂಡ ಹೋರಾಟ ಮಾಡೋ ಯಾವುದು ದೇವಾನ್ ದೇವತೆಗಳು ಹೆಂಗ ದೇಶದ ದೇವಾನ್ ದೇವತೆಯರು ಜಗತ್ತೆವನ್ನ ಬಿಟ್ಟು ಕೊಡದಂಗ ಆಳ್ತಾರ ಇಲ್ಲೆಲ್ಲ ನಿಂತಿರುವಂತವು ಪವಿತ್ರವಾದಂತ ವಾಹನ ಮಣ್ಣಿನ ತಾಯಿ ಕೂಡ ತಾಯಿ ಬಿಡದಂಗ ಅವರು ಆಟ ಆಡಿ ಏನು ಸರ್ವ ಸಮೃದ್ಧವನ್ನ ಶುದ್ಧ ಮಾಡಿ ನಮಗೆ ಅನ್ನ ಕೊಡುವಂತ ವ್ಯವಹಾರ ಇದ್ದರೆ ಇಲ್ಲಿಂದ ನೋಡಿವೆ ಎಲ್ಲ ಇವು ರೈತರ ಬೆನ್ನೆಲವಲ್ಲ ರೈತನಕ್ಕಿಂತ ಹೆಚ್ಚಿನ ಮಗ ಅಂತ ಇದಕ್ಕೆ ಅನ್ಬೋದು ನಾವು ಈ ದಂಧೆ ಮಾಡಿದಂಥ ಮಗ ಯಾವತ್ತು ಮುಪ್ಪಿಲ್ಲ ಇದಕ್ಕೆ ಮುಪ್ಪಿಲ್ಲ ಇದಕ್ಕೆ ಏನಾದ್ರೆ ಭೂಮಿ ಮುಪ್ಪೈತಾ ಜಗತ್ತು ಇರುವವರಿಗೂ ನಾವು ಸಾಧನೆ ಮಾಡಿ ನಮ್ಮ ಜೀವನ ಇರೋರು ಸಾಧನೆ ಮಾಡ್ಬೋದು ಯಾವ ಜಾಗದಾಗ ಏನಾದರೂ ಡ್ಯಾಮ್ ಕಟ್ಟಬೇಕಂದ್ರೆ ಇದ್ಬೇಕು ಗಟ್ರ ತೆಗಿಬೇಕಂದ್ರೆ ಇದ್ಬೇಕು ಬುನಾಯಿ ತೆಗಿಬೇಕಂದ್ರೆ ಇದ್ಬೇಕು ಎಮರ್ಜೆನ್ಸಿ ನೀವು ಹೊಂಟಿ ಅಂದ್ರೆ ನೀಡ್ಬೇಕು ದೊಡ್ಡವ್ರು ಯಾರಾದ್ರ ನಮ್ಮ ಕಷ್ಟ ಬಂದ ಹೋರಾಟದಾಗ ನಿಂತು ನಮ್ಮನ್ನು ಒಳ್ಳೆ ದಾರಿ ಇಡುವಂಥ ಇವೇನು ಕಾಣ್ತಾ ಇದಾವಲ್ಲ ಇವು ನಿಜವಾದ ದೇವರು ನಾನು ರುಚಿ ದೇವರು ಈಗ ಚಲೋ ಇದ್ದೀನಿ ಪೂಜೆ ಮಾಡ್ತೇನೆ ಚಲೋ ಇದ್ದೀನಿ ಚಲೋ ಅಂಗಿ ಹಾಕಿನಿ ಚಲೋ ಇದ್ದೀನಿ ಪ್ಯಾಂಟ್ ಹಾಕಿನಿ ನಾನು ಬಂದು ಹೋಗಿಬಿಡೋನು ಆದರೆ ಹೋಗೋವಲ್ಲ ಇವೆಲ್ಲ ಇಂಥವನ್ನ ಮನವರಿಕೆ ಮಾಡ್ಕೊಂಡು ಮಾನವ ತಮ್ಮ ಸಾಧನೆಯನ್ನು ಗುರ್ಸ್ಕೊಂಡು ಇರೋರು 4 ಮಂದಿ ಮನೆಯಾಗ ಮಕ್ಕಳದವ ಅಂತ ಹೇಳಿ 100 ಎಕರೆ ಜಮೀನು ಐತೆ ಅಂತೇಳಿ 100 ಎಕರೆಗೆ ಹೋಗಿ ಆ ಮೂಲಿಗೆ ಬರ್ತಾ ಈ ಮೂಲಿಗೆ ಬರ್ತಾಗ ನಿಂತು ಮನೆ ಬರೋಂಥ ಕೆಲಸ ಮಾಡಬಾರ್ದು 100 ಎಕರೆ ಮಾಡುವಂಥದ್ದು 100 ಎಕರೆ ಮಾಡಬೇಕು ಇನ್ನೂ ನಾವು 3 ಖಾಲಿ ಇದೀವಲ್ಲ ಬೇರೆ ಬೇರೆ ಬಿಸ್ನೆಸ್ ಒಬ್ಬತ ಇಂಥ ಎಸ್ಕ್ಯೂಟ್ ಮಾಡಿರಿ ಒಬ್ಬತ ರೋಡ್ ಕಂಡಕ್ಟರ್ ಮಾಡಿರಿ ಒಬ್ಬತ ವ್ಯವಹಾರ ಮಾಡಿರಿ ಓಸು ದಾರಿ ಹೋಗೋ ಹೊತ್ತಿನಾಗ ಒಂದು ದಾರಿ ಜಾರಿ ಹೋದ್ರೆ ಇನ್ನೂ 2 ಜಾರಿ ಹಿಡಿತೇವ 2 ಜಾರಿ ಹಿಡಿದು ಈ ಕಲಿನಾಥ ಸರ್ 13 ವರ್ಷ ಹೆಂಗೈತೆ ಹಿಂಗೆ ಸಿಗ್ತಿದ್ದಿಲ್ಲ ನಮಗೆ ಚಡ್ಡಿ ಸಿಗ್ತಿದ್ದಿಲ್ಲ ಅವಾಗ ನಾವೆಲ್ಲ ಕೆಲಸ ಮಾಡುವಾಗ 15 ರೂಪಾಯಿ ಒಂದು ಚೀಲ ಸತ್ತು ಇಲ್ಲಿ ಆ ಸತುವಿನ ಚೀಲ ದಾರ ಬಿಡ್ತಂತ ಆ ದಾರಕ್ಕೆ ನಾವು ಹಕ್ಕಿಣ ನಿಕ್ಕರಿಗೆ ದಾರ ಹೊಲಿತಿದ್ವಿ ಬಟ್ಟೆನ ಹರಿದು ಹೋದ ಮೇಲೆ ದಾರೆ ನೀಡಿ ಬಿಡ್ತಿದ್ದೆ ಮತ್ತೆ ಹರಿದು ಬಿಡೋದು ಅದು ನಾವು ಕೊಳತಕ್ಕೆ ದಾರ ಹಾಕಿದ ದಾರ ಇರೋಲ್ಲ ಗಟ್ಟಿಗೆ ಅವ್ರು ಹೆಂಗಾಗ್ಯಾರ ಹೆಂಗಾಗ್ಯಾರ ಎಲ್ಲ ಅವ್ರು ಏನು ಮಾಡಿದ್ರು ಹೆಂಗಾಗ್ಯಾರ ಮಾನವರು ಅಂತ ತಿಳ್ಕೋಬೇಕು ನಾವೆಲ್ಲ ಜೀವನ ಬದಲಾವಣೆ ಮಾಡಿರಿ ನಮ್ಮ ಕನ್ನಡಿಗರು ಏನು ಮಾಡ್ಯಾರಪ್ಪ ಅಂದ್ರೆ ಬದಲಾವಣೆ ಅಲ್ಲಿ ಅದಗುಣಿಗೆ ಇರ್ತಾರ ಈ ಕಸ ತೊಗೊಂಡು ಅಲ್ಲಿ ಬಿಡೋದಾಗಿತ್ತಾರ ಆ ಕಸ ಇಲ್ಲಿ ಬಿಡೋದಾಗಿತ್ತಾರ ಹೆಚ್ಚು ಕೆಂಪು ತೊಗೊಂಡು ಅಕ್ಕಲ್ ತೊಗೊಂಡು ತಿಳಿ ಹೊಡ್ಕೊಂಬಿಡ್ತಾರೆ ಈ ಕೆಲಸ ಕನ್ನಡಿಗರು ಇಚ್ಛೆ ಮಾಡ್ಬೇಕು